ಮೂಡ ಹಗರಣ ಪ್ರಕರಣದಲ್ಲಿ ಸದ್ಯ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಲು ಬಂದಂತಹ ಸ್ನೇಹಮಯಿ ಕೃಷ್ಣ ಅವರು ಭಾರಿ ನಿರಾಸೆಯಿಂದ ಹೊರಬಂದಿದ್ದಾರೆ. ಸತತ 1 ತಾಸುಗಳ ಸಮಯ ಒಳಗಡೆ ಇದ್ರೂ ಕೂಡ ದೂರನ್ನ ಸಲ್ಲಿಸಲಿಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಜೊತೆ ಆರ್ ಟಿ ಐ ಕಾರ್ಯಕರ್ತರಂತಹ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ, ನಾನು ಮಾತಾಡ್ತಾ ಹೋಗ್ತೀನಿ. ಸರ್, 1 ತಾಸು ಒಳಗಡೆ ಇದ್ರಿ ಸರ್, ದೂರು ಕೊಡಕ್ಕೆ ಹೋಗಿದ್ರಿ, ಯಾಕೆ ದೂರು ಸ್ವೀಕಾರ ಆಗಿಲ್ಲ ಸರ್? ದೂರು ಡಿ ವಿ ಎಸ್ ಪಿ ಅವರು ತಗೊಂಡಿದ್ದಾರೆ, ಆದರೆ ಎಸ್ ಪಿ ಅವ್ರು ಬರಬೇಕು ಅನ್ನೋ ಕಾರಣಕ್ಕೆ ಅವರು ಕಾಯ್ತಾ ಇದ್ದಾರೆ. ಸೊ ಎಸ್ ಪಿ ಅವ್ರು ಎಲ್ಲಿ ಹೋಗಿದ್ದಾರೆ, ಎಷ್ಟೊತ್ತು ಬರ್ತದೆ ಕೂಡ ಅವ್ರಿಗೂ ಕೂಡ ಮಾಹಿತಿ ಇಲ್ಲ. ಅವರು ಯಾರೋ ಯಾರ ಮುಖ ಅಧಿಕಾರಿಗಳ ಜೊತೆ ದೂರವಾಣಿ ಮೂಲಕ ಮಾತಾಡಿದ್ರು. ಸೊ ಎಸ್ ಪಿ ಅವ್ರು ಬಂದಾಗ ನಿಮಗೆ ಮಾಹಿತಿ ಕೊಡ್ತೀವಿ ಅಂತೇಳಿ, ಎಷ್ಟು ಗಂಟೆಗೆ ಬರ್ತದೆ ಅಂತೇಳಿ ಅವ್ರಿಗೂ ಗೊತ್ತಿಲ್ಲ. ಸೊ ನಾನು ಸಾಕಷ್ಟು ಸಲ ಅವ್ರಿಗೆ ವೈಯಕ್ತಿಕ ದೂರವಾಣಿ ಸಂಖ್ಯೆಗೆ ಮತ್ತು ಸರ್ಕಾರದ ಕೊಟ್ಟಿರೋದಂಥ ದೂರವಾಣಿ ಸಂಖ್ಯೆಗೆ ಕರೆಗಳು ಮಾಡ್ತಾ ಇದ್ದೀನಿ, ಅವ್ರ ಕರೆಯನ್ನು ಸ್ವೀಕರಿಸಲ್ಲ. ಹಾಗಾಗಿ ನಾನು ಎಸ್ ಎಮ್ ಎಸ್ ಸಂದೇಶ ಹುಡುಕ ಕಳಿಸಿದ್ದೀನಿ, ವಾಟ್ಸಪ್ ಸಂದೇಶ ಹುಡುಕ ಕಳಿಸಿದ್ದೀನಿ, ಅದಕ್ಕೂ ಕೂಡ ಸ್ಪಂದಿಸ್ತಲ್ಲ. ಕೊನೆಗೆ ನಾನು ಅನಿವಾರ್ಯವಾಗಿ ನೀವು 3 ಗಂಟೆಗೆ ನಂಗೆ ಸ್ಪಂದಿಸಲಿಲ್ಲ ಅಂದರೆ ನೀವು ನಾಪತ್ತೆ ಆಗಿದ್ದೀರಿ ಅಂತೇಳಿ ಪೊಲೀಸ್ ಠಾಣೆಗೆ ದೂರು ಕೊಡ್ತೀನಿ ಅಂದರೂ ಕೂಡ ಅದಕ್ಕೆ ಸ್ಪಂದಿಸ್ತಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ನನಗೆ ಅನುಮಾನ ಕಾಡ್ತಾ ಇದೆ. ಸೊ ನಮ್ಮ ಒಂದು ಆದೇಶಕ್ಕೆ ತಡೆಯಾಜ್ಞೆ ಕೊಡಿಸುವ ನಿಟ್ಟಿನಲ್ಲಿ ಇವರೇ ಎಸ್ ಪಿನೇ ಉದ್ದೇಶಪೂರ್ವಕವಾಗಿ ನಾಪತ್ತೆ ಆಗಿರಬೇಕು ಅಥವಾ ಸಿದ್ದರಾಮಯ್ಯನವರು ಅವ್ರನ್ನ ಅಪಹರಣ ಮಾಡಿಸಿರಬೇಕು ಅಥವಾ ಎಲ್ಲರೂ ಒಂದು ಬಂಧನಲ್ಲಿ ಇಟ್ಟಿಸಿರಬೇಕು ಅಂತ ಅನುಮಾನ ಬರ್ತಾ ಇದೆ. ಹಾಗಾಗಿ ನಾನು 3 ಗಂಟೆವರೆಗೂ ಕಾದು ಆ ನಂತರ ಒಂದು ಪೊಲೀಸ್ಗೆ ದೂರು ಕೊಡಬೇಕು ಅಂದ್ಕೊಂಡಿದ್ದೀನಿ. ಸರ್, ನ್ಯಾಯಾಲಯದಲ್ಲಿ ಅರ್ಜಿ ವಜಾ ಆಗಿ ಕೇಸ್ ದಾಖಲಿಸಬೇಕು ಅಂತ ಹೇಳಿದ್ರು ಕೂಡ ಕೇಸ್ ದಾಖಲಿಸ್ತಿಲ್ಲ ಅನ್ನೋದ್ರು ಹಿಂದಿನೋ ಮರ್ಮ ಏನು ಅಂತ ಏನಾದರೂ ಅನ್ನಿಸ್ತಿದೆಯಾ ಸರ್? ಸರ್, ಅದೇ ಸರ್, ಇದರಿಂದ ಗೊತ್ತಾಗುತ್ತೆ ಸಿದ್ದರಾಮಯ್ಯ ಅವರು ತಮ್ಮ ಪ್ರಮಾಣ ಯಾವ ರೀತಿ ಬಳಸ್ತಾರೆ, ಯಾವ ರೀತಿ ಪರೋಕ್ಷವಾಗಿ ತಮ್ಮ ಒಂದು ಅಪರಾಧ ಕೃತ್ಯಗಳನ್ನು ಮಾಡ್ತಾರೆ ಅಂತಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. ಸೊ ಇಡೀ ದೇಶಕ್ಕೆ ಗೊತ್ತಾಗಿದೆ. ಸೊ ನಿನ್ನೆ ಮಾನ್ಯ ನ್ಯಾಯಾಲಯ ಪ್ರಕರಣ ದಾಖಲು ಮಾಡೋಕ್ಕೆ ಆದೇಶ ಆಗಿದೆ ಅಂತೇಳಿ. ಸೊ ನ್ಯಾಯಾಲಯದಿಂದ ಕೂಡ ಇವರಿಗೆ ಲೋಕಾಯುಕ್ತಕ್ಕೆ ಸಂದೇಶ ಬಂದಿದೆ. ಹಾಗಿದ್ದರೂ ಕೂಡ ಎಸ್ ಪಿ ಕಚೇರಿಲಿ ಇದ್ದು ತಮ್ಮ ಕರ್ತವ್ಯ ನಿರ್ವಹಣೆ ಮಾಡಿದೆ. ಸೊ ಈ ರೀತಿ ನಾಪತ್ತೆ ಆಗಿರೋದು ಹಲವಾರು ಅರಮನೆಗಳಿಗೆ ಕಾರಣ ಆಗಿದೆ. ಒಂದು ವೇಳೆ ದೂರೇ ಸ್ವೀಕಾರ ಮಾಡಲಿಲ್ಲ ಅಂದರೆ ನಿಮ್ಮ ಮುಂದಿನ ಹೋರಾಟ ಏನಿರುತ್ತೆ? ಸರ್, ಏನು ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡ್ತೀವಿ ಮತ್ತು ಕಾನೂನು ಪ್ರಕಾರ ಏನು ಪ್ರಕರಣ ಅವ್ರ ಮೇಲೆ ಎಫ್ ಐ ಆರ್ ದಾಖಲು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಈಗ 3 ಗಂಟೆ ಅವ್ರಿಗೆ ಗಡುವು ಕೊಟ್ಟಿದ್ದೀರಿ ಸರ್, ಒಂದು ವೇಳೆ 3 ಗಂಟೆ ಒಳಗೆ ಅವ್ರೇನಾದರೂ ಬರಲಿಲ್ಲ ಅಂತಂದರೆ ಮುಂದಿನ ನಡೆ ಏನಿದೆ? ಅದೇ ದೇವರಾಜ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಎಸ್ ಪಿ ಪತ್ತೆ ಮಾಡಿಕೊಂಡಿದ್ದೆ ದೂರಜಿ ಕೊಡ್ತೀನಿ. ಅಂದರೆ ಪತ್ತೆ ಅಂದರೆ ನಾಪತ್ತೆ ಅಂತನಾ ಅಥವಾ ಕಿಡ್ನಾಪಿಂಗ್? ಸರ್, ನನಗೆ ಅನುಮಾನ 3 ಥರ ಅನುಮಾನ ಇದೆ. 1, ನಾಪತ್ತೆ ಆಗಿರ್ಬೋದು ಅಥವಾ ಅವರು ಅಪಹರಣಕ್ಕೊಳಗಾಗಿರ್ಬೋದು ಅಥವಾ ಯಾವ್ದಾದ್ರು ಗೃಹ ಬಂಧನಕ್ಕೊಳಗಾಗಿರ್ಬೇಕು ಬರೋದು, ಅದನ್ನ ಪತ್ತೆ ಮಾಡಿಕೊಡಿ ಅಂತೇಳಿ ದೂರಜಿ ಕೊಡು. ಇದಿಷ್ಟು ಆರ್ ಟಿ ಐ ಕಾರ್ಯಕರ್ತರಂತಹ ಸ್ನೇಹಮಯಿ ಕೃಷ್ಣ ಅವರ ಮಾತುಗಳು. ಕ್ಯಾಮ್ರಾಮನ್ ವಿನಯ್ ಜೊತೆ ರವಿ ಪಾಂಡವಪುರ, ನ್ಯೂಸ್ ಫಸ್ಟ್, ಮೈಸೂರು. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.